ಹಲೋ ವ್ಯೂವರ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವ್ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ಬೇಸಿಕ್ ಆಗಿರುವಂತ ಬ್ಲಾಗ್ಸ್ ಅನ್ನ ನೋಡ್ತಾ ಇದ್ದೇವೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೋಗೋಣ. ಹಲೋ ವ್ಯೂವರ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲಾಗ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಬ್ಲಾಗ್ಸ್ ಅಂದ್ರೆ ಏನಂತ ನೀವು ತಿಳ್ಕೋಬೇಕು ಫಸ್ಟ್ ಆಗಿ. ಸೊ ಎನಿಮೀಸ್ ಅಂದ್ರೆ ಎದುರಾಳಿ ನಮ್ಮನ್ನ ಯಾವುದೇ ರೀತಿಯಿಂದ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಾಗ ನಾವು ತಪ್ಪಿಸ್ಕೊಳ್ಳೋ ವಿಧಾನಕ್ಕೆ ಬ್ಲಾಕ್ಸ್ ಅನ್ನ ಯೂಸ್ ಮಾಡ್ತೀವಿ. ಸೊ ಅಂತಹ ಇಂಪಾರ್ಟೆಂಟ್ ಐದು ಬ್ಲಾಕ್ಸ್ ಯಾವ್ದಂತ ಹೇಳಿದ್ರೆ, ಹೆಡ್ ಬ್ಲಾಕ್, ಸೈಡ್ ಬ್ಲಾಕ್, ಡೌನ್ ಬ್ಲಾಕ್, ಔಟ್ ಸೈಡ್ ಬ್ಲಾಕ್, ಇನ್ ಸೈಡ್ ಬ್ಲಾಕ್. ಈ ಐದು ಇಂಪಾರ್ಟೆಂಟ್ ಬ್ಲಾಕ್ ಅನ್ನ ನೀವು ಕಲ್ತ್ಕೊಂಡ್ಬಿಟ್ರೆ ಬೇಸಿಕ್ ಆಗಿ ನೀವು ಯಾರೇ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರು ಕೂಡ ನೀವು ಈಸಿಯಾಗಿ ನೀವು ಡಿಫೆಂಡ್ ಮಾಡ್ಕೊಂಡು ಹೋಗ್ಬೋದು. ಅರ್ಥ ಆಯ್ತಾ? ಸೊ ಇವಾಗ ನಾನು ಫಸ್ಟ್ ಆಗಿರುವಂತಹ ಹೆಡ್ ಬ್ಲಾಕ್ ಅನ್ನ ನಿಮ್ಗೆ ಟೀಚ್ ಮಾಡ್ತೀನಿ, ಓಕೆನಾ? ವ್ಯೂವರ್ಸ್ ಇಲ್ಲಿ ನೋಡ್ಕೊಳ್ಳಿ, ನಾವು ಯಾವುದೇ ಬ್ಲಾಕ್ಸ್ ಅನ್ನ ಮಾಡ್ಬೇಕಾಗಿದ್ರೆ ಸೊ ನೀವು ಕೈಯನ್ನ ಯಾವ ರೀತಿ ಬ್ಲಾಕ್ ಅನ್ನ ಅಂದ್ರೆ ತಡಿಲಿಕ್ಕೆ ಕೊಡ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಕೈಯನ್ನ ಈ ಮುಂದಿನ ಭಾಗವನ್ನು ಕೊಡ್ಬೇಕು. ಅರ್ಥ ಆಯ್ತಾ? ಬ್ಲಾಕ್ ಮಾಡ್ಲಿಕ್ಕೆ ಯಾವಾಗ್ಲೂ ಈ ಮುಂದಿನ ಭಾಗವನ್ನು ಕೊಡ್ಬೇಕು, ಹಿಂದ್ಗಡೆ ಭಾಗನು ಕೊಡಬಾರದು. ಯಾಕಂತ ಹೇಳಿದ್ರೆ ಇಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಬೋನ್ಸ್ ಇರುತ್ತೆ. ಸೊ ಅರ್ಥ ಆಯ್ತಾ? ಅಥವಾ ಏನೋ ಇಕ್ವಿಪ್ಮೆಂಟ್ಸ್ ಇಂದ ಅಥವಾ ಮಟೀರಿಯಲ್ ಇಂದ ಕಟ್ಟಿಗೆ ಆಗಲಿ ಅಥವಾ ರಾಡ್ ಇಂದ ಹೊಡಿಲಿಕ್ಕೆ ಬಂದವಾಗ ಈ ತರ ಬ್ಲಾಕ್ಸ್ ಮಾಡಿದ್ರೆ ಇಲ್ಲಿ ಮೂಳೆ ಮುರುಳಿ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಮಾಂಸ ಖಂಡಗಳು ಇರೋದ್ರಿಂದ ಸೊ ನಮ್ಗೆ ಇಲ್ಲಿ ಇಂಜುರಿ ಆಗೋದು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಈ ಪಾರ್ಟ್ಸ್ ಅನ್ನ ಬ್ಲಾಕ್ ಮಾಡ್ಲಿಕ್ಕೆ ಕೊಡ್ಬೇಕು, ಓಕೆನಾ? ಇದನ್ನ ನೆನ್ಬಿಟ್ಕೊಳ್ಳಿ, ಓಕೆ? ಈಗ ನಾವು ಪೊಸಿಷನ್ ಹೋಗೋಣ. ಬ್ಲಾಕ್ಸ್ ಮಾಡ್ಬೇಕಾಗಿದ್ರೆ ನಾವು ಯಾವ ಬ್ಲಾಕ್ ಅಂತ ಹೇಳಿದ್ರೆ ಹೆಡ್ ಬ್ಲಾಕ್ ಅನ್ನ ಮಾಡ್ಬೇಕು. ಸೊ ಫಸ್ಟ್ ಯಾವ ರೀತಿ ಮಾಡ್ಬೇಕು, ಆಂಗಲ್ಸ್ ತಗೊಳ್ಳಿ, ಓಕೆನಾ? ಫಸ್ಟ್ ನಿಮ್ಮ ರೈಟ್ ಹ್ಯಾಂಡ್ ಅನ್ನ ತಗೊಳ್ಳಿ, ಓಕೆ? ಈ ತರ ಮುಂದ್ಗಡೆ ರೈಟ್ ಹ್ಯಾಂಡ್ ತಗೊಳ್ಳಿ. ನೆಕ್ಸ್ಟ್ ಈ ಹ್ಯಾಂಡ್ಸ್ ಲೆಫ್ಟ್ ಹ್ಯಾಂಡ್, ಓಕೆ? ಈ ತರ ನಿಧಾನಕ್ಕೆ ತಗೋಬೇಕು, ಓಕೆ? ಈ ತರ, ಓಕೆ? ಈ ಕೈ ಆಟೋಮೆಟಿಕ್ ಹಿಂದ್ಗಡೆ ತಗೋಬೇಕು, ಓಕೆನಾ? ಮತ್ತೆ ಈ ಬ್ಲಾಕ್ ಹೇಳಿದ್ದೀನಲ್ವ, ಯಾವ ಪಾರ್ಟ್ಸ್ ಕೊಡ್ಬೇಕು ಅಂತೇಳಿ, ಇದು ಈ ಪಾರ್ಟ್ಸ್ ಕೊಡಬೇಕು, ಓಕೆನಾ? ನೋಡಿ ಫ್ರಂಟ್ ಇದೆ. ಸೊ ನಿಮ್ಮ ಫೋರ್ಹೆಡ್ ಅಂದ್ರೆ ಹಣೆಯ ನೇರಕ್ಕೆ ಇರಬೇಕು ಈ ಬ್ಲಾಕ್ಸ್. ತಲೆ ಮೇಲೆ ಕೆಲವರು ಬ್ಲಾಕ್ ಮಾಡಿದ್ರೆ ತಲೆ ಮೇಲೆ ಇಡ್ಲಿಕ್ಕೆ ಹೋಗ್ತಾರೆ, ಇದು ತಪ್ಪು. ಆದಷ್ಟು ಮುಂದ್ಗಡೆ ಇರಬೇಕು ಬ್ಲಾಕ್ಸ್, ಓಕೆನಾ? ನೋಡಿ, ನೆಕ್ಸ್ಟ್ ಚೇಂಜ್ ಮಾಡಿ, ಕೆಳಗಡೆಯಿಂದ ನಿಧಾನ ತಗೊಳ್ಳಿ, ಓಕೆ? ಮುಂದಕ್ಕೆ ಪುಷ್ ಮಾಡಬೇಕು ಡೈರೆಕ್ಟ್ ಆಗಿ, ಇದೇ ಕೆಳಗಡೆಯಿಂದ ಮೇಲೆ ಎತ್ತುವಂತದ್ದು, ಇದಕ್ಕೆ ನಾವು ಹೆಡ್ ಬ್ಲಾಕ್ ಅಂತ ಹೇಳ್ತೀವಿ, ಓಕೆನಾ ಫ್ರೆಂಡ್ಸ್? ನೋಡ್ಕೊಳ್ಳಿ ನಿಧಾನಕ್ಕೆ, ಓಕೆ? ಈಗ ಇದನ್ನ ನಾವು ಯಾವ ರೀತಿ ತಡೆಗಟ್ಟಬೇಕು ಅಂದ್ರೆ ಯಾವ ರೀತಿ ಅಟ್ಯಾಕ್ ಬಂದಾಗ ಹೇಗೆ ತಪ್ಸ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಹೇಳ್ತಿದ್ದೀನಿ. ವ್ಯೂವರ್ಸ್, ನಾವು ಇಲ್ಲಿ ಏನ್ ನೋಡ್ತಿದ್ದೀವಿ ಅಂತ ಹೇಳಿದ್ರೆ, ಫೇಸ್ ಬ್ಲಾಕ್, ಹೆಡ್ ಬ್ಲಾಕ್ ಇಲ್ಲಿ ನಾವು ಯಾವ ರೀತಿ ತಪ್ಸ್ಕೋಬೇಕು ಅಂತ ನಿಮ್ಗೆ ಹೇಳ್ತಿದ್ದೀನಿ. ಸೊ ಇಲ್ಲಿ ನೋಡಿ, ನಮಗೆ ಯಾರಾದರೂ ಮುಖದ ಕಡೆಗೆ ಅಂದ್ರೆ ಫೇಸ್ ಪಂಚ್, ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಫೇಸ್ ಪಂಚ್ ಯಾವ ರೀತಿ ಮಾಡಬೇಕು ಅಂತ ನಿಮ್ಗೆ ಹೇಳಿದ್ದೀನಿ. ಫೇಸ್ ಪಂಚ್ ಮಾಡ್ಲಿಕ್ಕೆ ಬಂದವಾಗ ಹೆಡ್ ಬ್ಲಾಕ್ ಯೂಸ್ ಆಗುತ್ತೆ. ಅರ್ಥ ಆಯ್ತಾ? ನಮ್ಮ ತಲೆಯ ಭಾಗಕ್ಕೆ ಯಾರೋ ಅಟ್ಯಾಕ್ ಮಾಡ್ಲಿಕ್ಕೆ ಬಂದವಾಗ ನಾವು ಡಿಫೆಂಡ್ ಅನ್ನ ಒಂದು ಹೆಡ್ ಬ್ಲಾಕ್ ಮಾಡೋದ್ರ ಮೂಲಕ ತಪ್ಸ್ಕೊಂಡು ಹೋಗ್ಬೋದು. ಅದು ಯಾವ ರೀತಿ ಮಾಡ್ತೇವೆ ಅಂತ ನೋಡೋಣ, ಓಕೆ? ಇಲ್ಲಿ ನೋಡಿ, ಫೇಸ್ ಬ್ಲಾಕ್, ಫೇಸ್ ಪಂಚ್, ಇಲ್ಲಿ ನೋಡಿ, ಫೇಸ್ ಪಂಚ್ ಬಂದಿದೆ, ಹೌದಾ? ಇದನ್ನ ನಾವು ನಿಧಾನಕ್ಕೆ ಪುಷ್ ಮಾಡೋದು ಸಾಕು, ಓಕೆನಾ? ಪುಷ್ ಮಾಡೋದ್ ಮೂಲಕ ನಾವೇನ್ ಮಾಡ್ಬೋದು, ಡಿಫೆಂಡ್ ಮಾಡ್ಕೋಬಹುದು. ಓಕೆ, ನೋಡಿದ್ರೆ ವ್ಯೂವರ್ಸ್ ಇಷ್ಟೇ ಸಿಂಪಲ್ ಆಗಿದೆ. ಇವಾಗ ನಾವು ಅಂದ್ರೆ ಇಕ್ವಿಪ್ಮೆಂಟ್ಸ್ ಇಂದ ಹೊಡೆದಾಗ ಯಾವ ರೀತಿ ತಪ್ಸ್ಕೋಬೇಕನ್ನ ತೋರಿಸ್ತೀನಿ, ಓಕೆನಾ? ನೋಡಿ, ಓಕೆ, ನೋಡಿ, ಈಸಿಯಾಗಿ. ನೆಕ್ಸ್ಟ್, ಓಕೆ, ಇಷ್ಟೇ ಸಿಂಪಲ್ ಆಗಿದೆ ಹೆಡ್ ಬ್ಲಾಕ್ಸ್. ಉಳಿದ ಬ್ಲಾಕ್ಸ್ ಅನ್ನ ನಾನು ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಆಯ್ತಾ? ಟೋಟಲ್ ಆಗಿ 5 ಇಂಪಾರ್ಟೆಂಟ್ ಬ್ಲಾಕ್ಸ್ ಇದೆ. ಸೊ ಇದನ್ನ ಹೆಡ್ ಬ್ಲಾಕ್ ಅನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಮರೆಯದೆ ಈ ವಿಡಿಯೋನ ನೀವು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಸಂಧಿಸ್ತೀನಿ. ಅದರಿಗೂ ಬೈ ಬೈ.